नमस्ते सीएनके 5 टीवी चैनल के स्वागत नानु निम्मा रूपा विश्व कार्मिक दिनाचरण चिक्कबळ्ळापुर जिलाधिकारी कचेरी मुंभाग सीएनके 5 टीवी जिला कचेरी नूतन आय्के वरदीगारर गुरुतिन चीटी हागू माइकन्नु वितरिसलायितु इदे संदर्भदल्लि सीएनके 5 टीवी कुंदुकोरतेगळ बग्गे चर्चिसलायितु ಎಲ್ಲಾ ವರದಿಗಾರರು ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು ಕರ್ನಾಟಕ ರಾಜ್ಯದಂತ ಎಲ್ಲಾ ಜಿಲ್ಲೆಗಳಲ್ಲಿಯೂ ವರದಿಗಾರರನ್ನು ನೇಮಕ ಮಾಡಲು ಕ್ರಮ ವಹಿಸುವಂತೆ ವರದಿಗಾರರಿಗೆ ಜಿಲ್ಲಾ ಇನ್ಚಾರ್ಜರಾದ ಸುಬ್ರಹ್ಮಣ್ಯಂ ಆರ್ ತಿಳಿಸಲಾಯಿತು ಈ ಸಮಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೂರಲ್ ರಿಪೋರ್ಟರ್ ಬಿ ನಾರಾಯಣಸ್ವಾಮಿ ಗುಡಿಬಂಡೆ ತಾಲೂಕು ರಿಪೋರ್ಟರ್ ಅಂಜನಪ್ಪ ಡಿಸ್ಟ್ರಿಕ್ಟ್ ಸ್ಟಾಪರ್ ವಿ ಎ ಸಂಪತ್ ಕುಮಾರ್ ಹಾಜರಿದ್ದರು ಸಿಎನ್ಕೆ 5 ಟಿವಿ ಪ್ರತಿನಿತ್ಯ ಪ್ರಜಾಹಿತವೇ ನಮ್ಮ ಕರ್ತವ್ಯ ಆದರೆ ಈಗ ಈ ಸಿಎನ್ಕೆ 5 ಟಿವಿ ಅನ್ನೋ ಚಾನೆಲ್ ಅನ್ನು ನಮ್ಮ ಕರ್ನಾಟಕಕ್ಕೆ ತಗೊಂಡು ನಮಗೆ ಯಾವ ಅನ್ಯಾಯ ರೀತಿಯ ಅನ್ಯಾಯಗಳನ್ನು ನಾವು ಯಾವ ರೀತಿ ಎದುರಿಸಬೇಕು ಅನ್ನೋದನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಮತ್ತೆ ಯಾವ ರೀತಿ ಅಂದ್ರೆ ಒಂದು ಕಷ್ಟಕಾಲದಲ್ಲಿರುವಂತ ಜನರಿಗೆ ನಾವು ಯಾವ ರೀತಿ ಸಹಾಯ ಮಾಡಬಹುದು ಅನ್ನೋ ಸಹ ಇದೆ ಇದರಲ್ಲಿ ಅದೇ ರೀತಿ ನನಗೆ ಈ ಚಾನೆಲ್ ಅಲ್ಲಿ ಆಂಕರ್ ಆಗಿ ವರ್ಕ್ ಮಾಡೋದಕ್ಕೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆದ ಸುಬ್ರಹ್ಮಣ್ಯಂ ಸರ್ ಅವರು ನನಗೆ ಈ ಅವಕಾಶ ಮಾಡಿಕೊಡೋದಕ್ಕೆ ಕಾರಣ ಆದರು ಅದೇ ರೀತಿ ಇನ್ನು ಹಲವಾರು ರೀತಿಯ ಮತ್ತೆ ಸದಸ್ಯರು ಮತ್ತೆ ಈ ಪ್ರೆಸ್ ರಿಪೋರ್ಟರ್ಸ್ ಇವರೆಲ್ಲ ನ್ಯೂಸ್ ಗಳನ್ನ ಕಳಿಸ್ಕೊಳ್ತಾ ನಾವು ಯಾವ ರೀತಿ ಮುಂದೆ ಸರಿಬೇಕು ಅನ್ನೋದನ್ನ ಸಹ ಹೇಳ್ಕೊಂಡಿದ್ದಾರೆ ಅದರಿಂದ ನಾನು ಸಿಎನ್ಕೆ 5 ಟಿವಿ ಚಾನೆಲ್ ಅವರಿಗೆ ಧನ್ಯವಾದ ಗುರುಬಂಡೆ ತಾಲೂಕು ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಈಗ ಆಲ್ರೆಡಿ 4-5 ನ್ಯೂಸ್ ಗಳು ಸಹ ನಮ್ಮ ಸಿಎನ್ಕೆ 5 ಟಿವಿಗೆ ನೀವು ಕಳಿಸ್ಕೊಂಡಿದ್ದೀರಾ ಇದರಿಂದ ನಿಮ್ಮ ಒಂದು ಅನಿಸಿಕೆ ಏನು ಮತ್ತೆ ಮುಂದೆ ಯಾವ ರೀತಿ ಚೇಂಜಸ್ ಆಗ್ಬೋದು ಅಥವಾ ಇನ್ನ ಏನಾದರೂ ಕರೆಕ್ಟ್ ಆಗಿ ನಡೀತಾ ಇದೆಯಾ ಅನ್ನೋದ್ರ ಬಗ್ಗೆ ಮತ್ತೆ ಇದರ ಈ ಸಿಎನ್ಕೆ ಅನ್ನೋದ್ರ ಬಗ್ಗೆ ಏನಾದರೂ ಡೌಟ್ ಇದೆಯಾ ಅನ್ನೋದ್ರ ಬಗ್ಗೆ ತಾವು ಒಂದು ಹೇಳಬೇಕಂತ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಇದು ಸಿಎನ್ಕೆ ಟಿವಿ ಇವಾಗ ನಡೀತಿರುವಂತಹ ಕೆಲವು ಸನ್ನಿವೇಶಗಳು ನೋಡಿ ಬರ್ತಾ ಇದ್ರು ಒಂದು ಚಾನಲ್ ಸಿ ಎಸ್ ಕೆ ಟಿವಿ ವರದಿಗಾರರಾಗಿ ನನಗೆ ಗುಡಿಬಂಡೆ ತಾಲೂಕು ಇತಿಹಾಸ ಕೊಟ್ಟಿದ್ದಾರೆ ಇವಾಗ ನೋಡಿರುವಂತಹ ನಿಷ್ಪಕ್ಷಪಾತವಂತಹ ಕೆಲಸಗಳನ್ನು ನಾವು ಚಾನಲ್ ಮುಖಾಂತರ ಹೊರಗೆ ತರಲು ನಾವು ಸದಾ ಸಿದ್ಧರಾಗಿರ್ತೇವೆ ಇದನ್ನು ಈಗ ನಮ್ಮ ರೂಪಾ ಮೇಡಮ್ ಅವರು ಈ ಒಂದು ಸಿಎನ್ಕೆ ಚಾನೆಲ್ ಏನಿದೆ ಇದಕ್ಕೆ ಹೊಸದಾಗಿ ಅಪಾಯಿಂಟ್ ಆಗಿದ್ದಾರೆ ಆಂಕರ್ ಆಗಿ ಅಪಾಯಿಂಟ್ ಆಗಿದ್ದಾರೆ ಮೇಡಮ್ ಅವರು ಈ ಒಂದು ಆಂಕರ್ ಆಗಿ ಅಪಾಯಿಂಟ್ ಆದಮೇಲೆ ಈ ಒಂದು ಐ ಡಿ ಕಾರ್ಡು ನಮ್ಮ ಸಿಎನ್ಕೆಯಿಂದ ಪಡೆದ್ಮೇಲೆ ಏನು ಅವರ ಒಂದು ಅನುಭವಗಳು ಅವರ ಒಂದು ನ್ಯೂಸ್ ಮಾಡುವಂಥದ್ದು ಏನು ಅವರ ಒಂದು ಸಮಸ್ಯೆ ಇರ್ಬೋದು ಅಥವಾ ಸಮಸ್ಯೆ ಇಲ್ದಿರಬಹುದು ಅವರ ಅನಿಸಿಕೆಗಳು ಒಂದೆರಡು ನಿಮಿಷ ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ತಾ ಇದ್ದೀವಿ ನಮ್ಮ ಸಿಎನ್ಕೆಯಿಂದ ಇದುವರೆಗೂ ಎಷ್ಟೋ ಅನ್ಯಾಯಗಳನ್ನು ನಾವು ಪ್ರಪಂಚದಲ್ಲಿ ನೋಡ್ತಾನೆ ಬಂದಿದ್ದೀವಿ ಬಟ್ ಆದ್ರೆ ಯಾವುದೇ ರೀತಿ ನಾವು ಎದುರಿಸೋದಿಕ್ಕೆ ಒಂದು ಅವಕಾಶ ಸಿಕ್ಕಿರ್ಲಿಲ್ಲ ಆದ್ರೆ ಈಗ ಈ ಸಿಎನ್ಕೆ 5 ಟಿವಿ ಅನ್ನೋ ಚಾನೆಲ್ ಅನ್ನು ನಮ್ಮ ಕರ್ನಾಟಕಕ್ಕೆ ತಗೊಂಡು ನಮಗೆ ಯಾವ ಅನ್ಯಾಯ ರೀತಿಯ ಅನ್ಯಾಯಗಳನ್ನ ನಾವು ಯಾವ ರೀತಿ ಎದುರಿಸಬೇಕು ಅನ್ನೋದನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಮತ್ತೆ ಯಾವುದೇ ರೀತಿ ಅಂದ್ರೆ ಒಂದು ಕಷ್ಟಕಾಲದಲ್ಲಿರುವಂತ ಜನರಿಗೆ ನಾವು ಯಾವ ರೀತಿ ಸಹಾಯ ಮಾಡಬಹುದು ಅನ್ನೋದು ಸಹ ಇದೆ ಇದರಲ್ಲಿ ಅದೇ ರೀತಿ ನನಗೆ ಈ ಚಾನೆಲ್ ಅಲ್ಲಿ ಆಂಕರ್ ಆಗಿ ವರ್ಕ್ ಮಾಡೋದಕ್ಕೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆದ ಸುಬ್ರಹ್ಮಣ್ಯಂ ಸರ್ ಅವರು ನನಗೆ ಈ ಅವಕಾಶ ಮಾಡಿಕೊಡೋದಕ್ಕೆ ಕಾರಣ ಆದರು ಅದೇ ರೀತಿ ಇನ್ನು ಹಲವಾರು ರೀತಿಯ ಮತ್ತೆ ಸದಸ್ಯರು ಮತ್ತೆ ಈ ಪ್ರೆಸ್ ರಿಪೋರ್ಟರ್ಸ್ ಇವರೆಲ್ಲ ನ್ಯೂಸ್ ಗಳನ್ನ ಕಳಿಸ್ಕೊಳ್ತಾ ನಾವು ಯಾವ ರೀತಿ ಮುಂದೆ ಸರಿಬೇಕು ಅನ್ನೋದನ್ನ ಸಹ ಹೇಳ್ಕೊಡ್ತಿದ್ದಾರೆ ಅದರಿಂದ ನಾನು ಸಿಎನ್ಕೆ 5 ಟಿವಿ ಚಾನೆಲ್ ಅವರಿಗೆ ಧನ್ಯವಾದ ಈ ಒಂದು ಈ ಶುಭ ಸಂದರ್ಭದಲ್ಲಿ ನಾವು ಈ ಒಂದು ಚಾನಲ್ ಬಗ್ಗೆ ಆಗಲಿ ಅಥವಾ ನಮ್ಮ ಸಮಾಜದ ಬಗ್ಗೆ ಆಗಲಿ ಅಥವಾ ನಮ್ಮ ಜಿಲ್ಲೆಯ ಬಗ್ಗೆ ಆಗಲಿ ಏನು ಹೇಳಕ್ಕೆ ಇಷ್ಟಪಡ್ತೀವಿ ತಾವು ಒಂದು ಎರಡು ಮಾತನ್ನ ಅಮೂಲ್ಯವಾದ ಹೇಳಬೇಕಂದ್ರೆ ನಮ್ಮ ಬಂದ ಕಾಲದಲ್ಲಿ ನನಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ತಾವು ಒಂದು ಹೇಳಬೇಕಂದ್ರೆ ನನ್ನ ಹೆಸರು ಶ್ರೀನಾರಾಯಣ ನಾನು ಭಾರತೀಯ ಕಿಸಾನ್ ಜಿಲ್ಲಾ ಪ್ರಮುಖ ಕೆಲಸ ಮಾಡ್ತೀನಿ ಭಾರತೀಯ ಕಿಸಾನ್ ನಮ್ಮ ಸಂಘಟನೆ ಅಂದರೆ ನಾವು ಸತ್ಯ ಹೇಳಿ ಸಮಾಜಕ್ಕೆ ಏನಾದರೂ ಒಂದು ಅನುಕೂಲ ಮಾಡ್ತಾರೆ ಅಂತ ಉದ್ದೇಶದಲ್ಲಿ ಹಾಗಾಗಿ ಹರ ದಿವಸ ನಮ್ಮ ನೇತ ಅಂತ ನಮ್ಮ ಭಾರತೀಯ ಕಿಸಾನ್ ನಿಯಮ ಏನಂತಂದರೆ ತಾನು ಎಲ್ಲರೂ ಕೂಡ ರೈತರ ಯಜಮಾನರಾಗಿರಬೇಕು ಹಾಗೆ
ಹಾಗಾಗಿ ಇನ್ನೇ ಹೇಳಿದ್ರೆ ಎಷ್ಟೋ ಚಾನಲ್ ಏನೋ ಬಂದಿದ್ದಾರೆ ಬಂದು ಕೂಡ ಇವತ್ತು ಪ್ರಗತಿಯಲ್ಲಿ ಸಾಗೋದ್ರಲ್ಲಿ ಹಿಂದುಳಿತಾ ಇದ್ದೀವಿ. ಹಾಗಾಗಿ ನಾವು ಇನ್ನಷ್ಟು ಹಿಂದು ಬೆಳೀಬೇಕು ಅನ್ನೋ ಉದ್ದೇಶದಿಂದ ನಾನು ಯಾವುದೊಂದು ವರ್ಷ ಚಾನಲ್ ಪ್ರೆಸ್ ಕೋಟ್ ಆಗಬೇಕು ಅನ್ನೋ ಒಂದು ಆಸೆ ನಮಗಿತ್ತು. ಅದು ತಮ್ಮ ಒಂದು ಕಡೆಯಿಂದ ಒಂದು ಅವಕಾಶ ಬಗ್ಗೆ ಸಿಕ್ತು. ಆದ್ದರಿಂದ ನಾನು ಈಗ ನಾನು ರೈತರ ಸೇವೆ ಏನು ಮಾಡ್ತಿದ್ದೀನಿ ಏನು ಇಲಾಖೆ ನಮಗಿದೆ ಆ ಮುಖಾಂತರ ನಮಗೆ ಏನು ಸಿ ಎನ್ ಕೆ ಎಫ್ ಐ ಟಿ ಚಾನಲ್ ಇದೆ ಇದ್ರಲ್ಲಿ ನಾನು ಇದು ಸೇರಿ ನನ್ನ ಹಳ್ಳಿಗಳ ಬಗ್ಗೆ ಮೊದಲನೇ ಆದ್ಯತೆ ಕೊಟ್ಟು ಈಗ ಹೆಚ್ಚಿನ ಮಾರಾಟವನ್ನು ಕರೆ ಮಾಡಲು ಹಳ್ಳಿ ಹಳ್ಳಿ ಉದ್ದಾರವರೆಗೂ ದಿಲ್ಲಿ ಉದ್ದಾರ ಆಗಲ್ಲ ಅನ್ನೋದು ನನ್ನ ಭಾವನೆ. ಹಳ್ಳಿಯಿಂದ ದಿಲ್ಲಿನ ಹೊರತು ದಿಲ್ಲಿಯಿಂದ ಹಳ್ಳಿ ಅಲ್ಲ. ಹಾಗಾಗಿ ಹಳ್ಳಿ ಜನಗಳಿಂದ ನಾನು ಜಿಲ್ಲಾ ಒಂದು ಏನು ನಮ್ಮ ಗ್ರಾಮೀಣದ ತಗೊಂಡಿದ್ದೀನಿ. ಓಕೆ ಥ್ಯಾಂಕ್ ಯು ಸರ್. ಓಕೆ ನಾವು ಗುರುಬಂಡೆ ತಾಲೂಕು ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಾಲ್ಕೈದು ನ್ಯೂಸ್ಗಳು ಸಹ ನಮ್ಮ ಸಿ ಎನ್ ಕೆ ಪೈ ಟಿವಿಗೆ ನೀವು ಕಳಿಸ್ಕೊಟ್ಟಿದ್ದೀರಾ. ಇದರಿಂದ ನಿಮ್ಮ ಒಂದು ಅನಿಸಿಕೆ ಏನು ಮತ್ತೆ ಮುಂದೆ ಯಾವ ರೀತಿಯಿಂದ ಚೇಂಜಸ್ ಆಗ್ಬೋದು ಅಥವಾ ಇನ್ನೂ ಏನಾದರೂ ಕರೆಕ್ಟ್ ಆಗಿ ನಡೀತಾ ಇದೆಯಾ ಅನ್ನೋದ್ರ ಬಗ್ಗೆ ಮತ್ತೆ ಇದರ ಈ ಸಿ ಎನ್ ಕೆ ಅನ್ನೋದ್ರ ಬಗ್ಗೆ ಏನಾದರೂ ಡೌಟ್ ಇದೆಯಾ ಅನ್ನೋದ್ರ ಬಗ್ಗೆ ತಾವು ಒಂದು ಮಾತನ್ನ ಚಿಕ್ಕಬಳ್ಳಾಪುರ ಜಿಲ್ಲೆ ಗುರುಬಂಡೆ ತಾಲೂಕು ಇದು ಸಿ ಎನ್ ಕೆ ಟಿವಿ ಇವಾಗ ನಡೀತಿರುವಂತಹ ಕೆಲವು ಸನ್ನಿವೇಶಗಳು ನೋಡಿ ನಾವು ನೋಡಿ ನೋಡ್ದಂಗೆ ಬರ್ತಾ ಇದ್ರು. ಒಂದು ಚಾನಲ್ ಸಿ ಎನ್ ಕೆ ಟಿವಿ ವರದಿಗಾರರಾಗಿ ನನಗೆ ಗುರುಬಂಡೆ ತಾಲೂಕು ಇನ್ಚಾರ್ಜ್ ಕೊಟ್ಟಿದ್ದಾರೆ. ಇವಾಗ ನೋಡಿರುವಂತಹ ನಿಷ್ಪಕ್ಷಪಾತವಂತಹ ಕೆಲಸಗಳನ್ನು ನಾವು ಚಾನಲ್ ಮುಖಾಂತರ ಹೊರಗೆ ತರಲು ನಾವು ಸದಾ ಸಿದ್ಧರಾಗಿರ್ತೇವೆ. ಇದನ್ನು ಸಿ ಎನ್ ಕೆ ಟಿ ಫೈವ್ ಟಿ ಅವರಿಗೆ ಹೃತ್ಪೂರ್ವ ಅಭಿನಂದನೆಗಳು ಸಲ್ಲಿಸುತ್ತೇವೆ. ಥ್ಯಾಂಕ್ ಯು ಸರ್.